Hi, this is Sachin Pawar. How are you? Fine. Okay. Dear students, in the last classes, we learned about the importance and the limitations of planning. Okay? Yes. Then, in the today's lecture, we learned about the another one important concept, that is planning process. Okay? That means what? The process of planning, or the phases of planning, or the steps of planning. Okay? Yes. In the today's lecture, again learn more about the phases or the process or the steps of planning. Okay. So planning the antaragana. Yes, we learn that in today's lecture. Yes. Then we see that one by one. See, first one, setting objectives. Yes. The prime step or the prime phase or the prime process of that the planning is what? Setting the objectives. Yes. Then primarily we have to set the objective, goal or target. Okay. Which we have to achieve in the future. Okay. That means here primarily we decide about that day what to do. Okay. So that is one the main or the prime phase of the day planning. Okay. For example, if we set the goal by increasing the profit 20%, okay, increasing the profit 20%, or for example, for your learning activity, you set the goal, you have to achieve the out of all. Okay, so then that means we have to score out of all. That is just setting goal. You have set that what to we do here. Okay, so what we achieve in the future, that is prime or the first phase of the day. Planning. Okay, so modalnay phase or modalnay one process or step eno planning andre modalnay en madbekandre now illi enana setting madbekandre uddeshavana setting madbeku. Yes, so eno uddesha eno now enana madbekandre in the future dalli en madbeku. For example, the business activities galante ondu, for example, en helli 20% profit ಅನ್ನು ಜಾಸ್ತಿ ಮಾಡಬೇಕಂತ ಅನ್ನಿಸ್ಕೊಂಡಿದೆ ಅಂತ ತಿಳ್ಕೊಳ್ಳೋಣ. ಫಾರ್ಮ್ ಓಕೆ, ದಟ್ ಏನು ದಿ ಫಾರ್ಮ್ ಇಸ್ ಹ್ಯಾವ್ ದಿ ಇಂಟೆನ್ಷನ್ ಅಬೌಟ್ ದಟ್ ದಿ ಇನ್ಕ್ರೀಸಿಂಗ್ ದಿ 20% ಆಫ್ ಇಟ್ಸ್ ಮಾರ್ಜಿನ್ ಆಫ್ ಪ್ರಾಫಿಟ್. ಎಸ್, ಆ್ಯಂಡ್ ಫಾರ್ ಎಕ್ಸಾಂಪಲ್ ನಿಮ್ಮದು ಉದಾಹರಣೆ ತೆಗೆದುಕೊಂಡಾಗ ನಿಮ್ದೊಂದು ಟಾರ್ಗೆಟ್ ನೀವೊಂದು ಏನು ಸೆಟ್ ಮಾಡ್ಬೋದು, ಪ್ರೆಸೆಂಟ್ ಇಯರ್ ಏನು ಔಟ್ ಆಫ್ ಔಟ್ ಸ್ಕೋರ್ ಮಾಡೋದು. ಎಸ್, ಸ್ಕೋರಿಂಗ್ ಔಟ್ ಆಫ್ ಔಟ್ ಇನ್ ದಿ ಸಬ್ಜೆಕ್ಟ್. That is what the setting the objectives. Okay, ondu uddeshagalanna en madbekandre illi set madbeku. Okay, without any objective then yavade activities galanna naavu start madidre, so that should not be perfect. Okay, so that should be en adondu uddesha irbekagutte. Okay, so then for example, ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಎಸ್, ಟ್ರಾವೆಲ್ ಮಾಡ್ತಾ ನಮ್ಮ ವಿಲೇಜಿಗೆ ನಾವು ರೀಚ್ ಆಗಬೇಕಂದ್ರೆ, ಸೊ ದೆನ್ ಅಲ್ಲಿ ಏನಾಗುತ್ತಪ್ಪ ಅಂದರೆ, ಸೊ ಒಂದೊಂದು ಉದ್ದೇಶ ಏನಾಗಿರಬೇಕು, ವಿ ಹ್ಯಾವ್ ಟು ಗೋ ದಟ್ ದಿಸ್ ಸ್ಪೆಸಿಫಿಕ್ ಪ್ಲೇಸ್. ಓಕೆ, ಸೊ ಆ ಸ್ಪೆಸಿಫಿಕ್ ಪ್ಲೇಸ್ಗೆ ಹೋಗುವಂಥ ಉದ್ದೇಶ ನಮಗೇನಪ್ಪ ಅಂದರೆ, ನಾವು ಯಾವ ಬೇಕಾದ ಬಸ್ಸನ್ನು ಹತ್ತೀವಿ. ಓಕೆ, ಸೊ ದಟ್ ಈಸ್ ದ ಮೇನ್ ರೀಸನ್. ದಟ್ ಮೀನ್ಸ್ ಇಯರ್ ನಾವು ಎಲ್ಲಿ ಬೇಕಾದ್ರೆ ಮೂವ್ ಆಗ್ಬೋದು. ದಟ್ ಮೀನ್ಸ್ ವಿ ಕಾಂಟ್ ರೀಚ್ ದಟ್ ಇಸ್ ಸ್ಪೆಸಿಫಿಕ್ place or specific location or specific target without, if there is not any goal or the objective. Okay, if there is a pre-planned objective, pre-planned goal target, then we can reach that. Okay, that means here firstly we set the goal or objective, that is the first phase of that planning. Then next one, developing premises. Okay, then next step after the setting objective, the next step is developing premises. Premises step means assumptions. Okay, we have to develop here our premises or our assumptions about that the future. Okay, why? Because the future is always uncertain. The future is always what? The uncertain. Why? Because what happened in the future we can't measure. Then on the basis of that the future, okay, we assume here. What we do here, we assume here, we make the assumptions to
okay, as per our knowledge, as per our mentality, we assume that what happens in the future and what we have to do in that future, okay, that means here we just what here we make the assumptions about that the future, okay, or we make the premises about that the future, okay. Yes. Developing premises ಅಂದ್ರೆ ಏನು ಫ್ಯೂಚರ್ ಬದಲ ಏನು ನೋಡೋದು ಅಂದ್ರೆ ಇಲ್ಲಿ ಅಸಂಪ್ಷನ್ ಅನ್ನು ನೋಡೋದು ಅಸಂಪ್ಷನ್ಸ್ ದಟ್ ಮೀನ್ಸ್ ಏನು ಕಲ್ಪನೆಗಳನ್ನ ಓಕೆ ಸೊ ಭವಿಷ್ಯ ಬಗ್ಗೆ ಅಂದ್ರೆ ಈಗ ಭವಿಷ್ಯ ಬದಲ ಹೇಳ್ಬೇಕಂದ್ರೆ ಭವಿಷ್ಯ ಅಲ್ವೇಸ್ ಯಾವ ರೀತಿ ಇರುತ್ತಂದ್ರೆ ಅನಿಶ್ಚಿತತೆಯಿಂದ ಕೂಡಿರುತ್ತೆ ಅಂತ ಹೇಳ್ತೀವಿ ಯಾಕೆಂದ್ರೆ ಭವಿಷ್ಯದಲ್ಲಿ ಏನಾಗುತ್ತೋ ಅನ್ನೋದು ಗೊತ್ತಿರುವುದಿಲ್ಲ ಇನ್ನ ಆ ಗೊತ್ತಿರದೆ ಇರುವಂತ ಒಂದು ಸನ್ನಿವೇಶದ ಬಗ್ಗೆ ಸಿಚುವೇಶನ್ಗಳ ಬಗ್ಗೆ ನಾವು ಏನ್ ಮಾಡ್ತೀವಿ ಅಂದ್ರೆ ಅವಲೋಕನಗಳನ್ನ ಮಾಡ್ತೀವಿ ಆ ಏನು ಅಸಂಪ್ಷನ್ಗಳನ್ನ ಮಾಡ್ತೀವಿ ಎಸ್ ಸೊ ಚಿಂತನೆಗಳನ್ನ ಮಾಡ್ತೀವಿ ಎಸ್ ಅಬೌಟ್ ದಟ್ ದಿ ಫ್ಯೂಚರ್ ವಿ ಅಸ್ಯೂಮ್ ದಟ್ ಅಬೌಟ್ ದಟ್ ದಿ ಫ್ಯೂಚರ್ ಅಂತ ಹೇಳ್ತೀವಿ ದಟ್ ಈಸ್ ದಿ ಸೆಕೆಂಡ್ ಸ್ಟೆಪ್ ಆಫ್ ದಟ್ ದಿ ಪ್ಲಾನಿಂಗ್ ಓಕೆ ಎಸ್ ದೆನ್ ನೆಕ್ಸ್ಟ್ ಒನ್ ಐಡೆಂಟಿಫೈಯಿಂಗ್ ಆಲ್ಟರ್ನೇಟಿವ್ ಕೋರ್ಸಸ್ ಆಫ್ ಆಕ್ಷನ್ ಸಿಯರ್ ವಾಟ್ ವಿ ಐಡೆಂಟಿಫೈ ದಿ ಆಲ್ಟರ್ನೇಟಿವ್ ಕೋರ್ಸ್ ಆಫ್ ಆಕ್ಷನ್ ದೇರ್ ಆರ್ ನಂಬರ್ ಆಫ್ ಕೋರ್ಸ್ ಆಫ್ ಆಕ್ಷನ್ಸ್ ಆರ್ ದೇರ್ ಟು ಸಟಿಸ್ಫೈ ಆರ್ ಟು ಅಕಾಂಪ್ಲಿಸ್ ದಿ ಅವರ್ ಗೋಲ್ ಆರ್ ದಿ ಅವರ್ ಆಬ್ಜೆಕ್ಟಿವ್ ಓಕೆ ದೆನ್ ಹಿಯರ್ ವಿ ಹ್ಯಾವ್ ಟು ಐಡೆಂಟಿಫೈ ನಾವೇನ್ ಮಾಡ್ಬೇಕಂದ್ರೆ ಗುರುತಿಸಬೇಕು ಏನನ್ನ ಗುರುತಿಸಬೇಕು ದಿ ಆಲ್ಟರ್ನೇಟಿವ್ ಕೋರ್ಸ್ ಆಫ್ ಆಕ್ಷನ್ ಪರ್ಯಾಯವಾದಂತಹ ಒಂದು ಆಕ್ಷನ್ಗಳನ್ನ ಪರ್ಯಾಯವಾದಂತಹ ಮಾರ್ಗಗಳನ್ನ ಪರ್ಯಾಯವಾದಂತಹ ಕಾರ್ಯಗಳನ್ನ ಇಲ್ಲಿ ಏನ್ ಮಾಡ್ಬೇಕಂದ್ರೆ ನಾವು ಗುರುತಿಸಬೇಕು ದಟ್ ಈಸ್ ದಿ ಥರ್ಡ್ ಸ್ಟೆಪ್ ಅಂತ ಹೇಳ್ತೀವಿ ಎಸ್ ದೆನ್ ಹಾಗಾದ್ರೆ ಪರ್ಯಾಯವಾದದ್ದು ಯಾವುದು ಫಾರ್ ಎಕ್ಸಾಂಪಲ್ ಅಂತ ಹೇಳ್ಬೇಕಂದ್ರೆ ಸಿ ಫಸ್ಟ್ ವಿ ಟೇಕ್ ದಿಸ್ ಎಕ್ಸಾಂಪಲ್ ದಿ ಬಿಸ್ನೆಸ್ ವಾಂಟ್ಸ್ ಟು ಅವರ್ ಬಿಸ್ನೆಸ್ ಆರ್ಗನೈಸೇಷನ್ ವಾಂಟ್ಸ್ ಟು ಇನ್ಕ್ರೀಸ್ ದಿ 20% ಆಫ್ ಇಟ್ಸ್ ಮಾರ್ಜಿನ್ ಆಫ್ ಪ್ರಾಫಿಟ್ ದೆನ್ ಹೌ ಟು ಇನ್ಕ್ರೀಸ್ ದಟ್ ದಿ ಕ್ವೆಶ್ಚನ್ ಆರೈಸ್ ಓಕೆ ದೆನ್ ವಾಟ್ ಆರ್ ದಿ ವೇಸ್ ಅವೈಲಬಲ್ ಫಾರ್ ದಟ್ ದಿ ಇನ್ಕ್ರೀಸಿಂಗ್ ಆಫ್ ದಿ ದಟ್ ದಿ 20% ಆರ್ ವಾಟ್ ಆರ್ ದಿ ದಿ ಆಲ್ಟರ್ನೇಟಿವ್ ಆಕ್ಷನ್ಸ್ ಆರ್ ಅವೈಲಬಲ್ ಫಾರ್ ದಟ್ ಇನ್ಕ್ರೀಸಿಂಗ್ ಆಫ್ 20% ಆಫ್ ಮಾರ್ಜಿನ್ ಆಫ್ ಪ್ರಾಫಿಟ್ ದಟ್ ಮೀನ್ಸ್ ಸಿ ನಂಬರ್ ಆಫ್ ವೇಸ್ ಆರ್ ದೇರ್ ಫಾರ್ ಎಕ್ಸಾಂಪಲ್ ಇಫ್ ದಿ ಫರ್ಮ್ ವಾಂಟ್ಸ್ ಟು ಇನ್ಕ್ರೀಸ್ ದಿ 20% ಆಫ್ ಇಟ್ಸ್ ಮಾರ್ಜಿನ್ ಆಫ್ ಪ್ರಾಫಿಟ್ ದೆನ್ ಇನ್ಕ್ರೀಸ್ ದಿ ಪ್ರೊಡಕ್ಷನ್ ಓಕೆ ಆ್ಯಂಡ್ ಇನ್ಕ್ರೀಸ್ ದಿ ಸೇಲ್ಸ್ ಓಕೆ ದೆನ್ ದಟ್ ಈಸ್ ಒನ್ ದಿ ಫಸ್ಟ್ ವೇ ಆರ್ ದಿ ಫಸ್ಟ್ ಕೋರ್ಸ್ ಆಫ್ ಆಕ್ಷನ್ ದೆನ್ ನೆಕ್ಸ್ಟ್ ಒನ್ ಇಫ್ ದಿ ಫರ್ಮ್ ಕ್ಯಾನ್ ಆಲ್ಸೋ ರೆಡ್ಯೂಸ್ ದಿ ಇಟ್ಸ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ಓಕೆ ದಟ್ ಈಸ್ ಆಲ್ಸೋ ಒನ್ ವೇ ಟು ಇನ್ಕ್ರೀಸ್ ದಿ ಪ್ರಾಫಿಟ್ ಫಸ್ಟ್ಲಿ ಫಾರ್ ದಿ ಇನ್ಕ್ರೀಸ್ ಯುವರ್ ಪ್ರಾಫಿಟ್ ದಿ ಫಸ್ಟ್ ಕೋರ್ಸ್ ಆಫ್ ಆಕ್ಷನ್ ಇಸ್ ವಾಟ್ ಇನ್ಕ್ರೀಸಿಂಗ್ ಇನ್ ದಿ ಸೇಲ್ಸ್ ದೆನ್ ಆಲ್ಸೋ ಪ್ರಾಫಿಟ್ ಈಸ್ ಇನ್ಕ್ರೀಸ್ ಆ್ಯಂಡ್ ಸೆಕೆಂಡ್ ವೇ ಇಸ್ ದೆ ಸೇಲ್ಸ್ ಇಸ್ ರಿಮೇನ್ ಕಾನ್ಸ್ಟೆಂಟ್ ಬಟ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ಈಸ್ ರೆಡ್ಯೂಸ್ಡ್ ಓಕೆ ಸೊ ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನು ಅದು ರೆಡ್ಯೂಸ್ಡ್ ಮಾಡೋದಾಗುತ್ತೆ ದಟ್ ಈಸ್ ಒನ್ ವಾಟ್ ದಿ ಯುವರ್ ದಿ ಇನ್ಕ್ರೀಸಿಂಗ್ ಆಫ್ ದಿ ಪ್ರಾಫಿಟ್ ದಟ್ ಮೀನ್ಸ್ ಯು ನಂಬರ್ ಆಫ್ ವೇಸ್ ಆರ್ ದೆ ಓಕೆ ಸೊ ದೆನ್ ಮೇಂಟೈನಿಂಗ್ ದಿ ಫೇರ್ ವರ್ಕ್ ಫೋರ್ಸ್ ಇನ್ ದಿ ಬಿಸ್ನೆಸ್ ಆರ್ಗನೈಸೇಷನ್ ದೆನ್ ಆಲ್ಸೋ ವಿ ಇನ್ಕ್ರೀಸ್ ದಿ ಪ್ರಾಫಿಟ್ ಲೈಕ್ ವೈಸ್ ದೆರ್ ಆರ್ ನಂಬರ್ ಆಫ್ ವೇಸ್ ದೆನ್ ಅಮಾಂಗ್ ದೋಸ್ ವೇಸ್ ವಿ ಹ್ಯಾವ್ ಟು ಟೇಕ್ ಒನ್ ಆಕ್ಷನ್ ದಟ್ ಮೀನ್ಸ್ ದಿ ಪ್ರೈಮ್ಲಿ ವಿ ಹ್ಯಾವ್ ಟು ಐಡೆಂಟಿಫೈ ದಿ ದೋಸ್ ಕೋರ್ಸಸ್ ಆಫ್ ಆಕ್ಷನ್ ಓಕೆ ಪ್ರೈಮ್ಲಿ ವಿ ಹ್ಯಾವ್ ಟು ಐಡೆಂಟಿಫೈ ದೋಸ್ ಕೋರ್ಸಸ್ ಆಫ್ ದ ಆಕ್ಷನ್ ಫಾರ್ ದಿ ಇನ್ಕ್ರೀಸಿಂಗ್ ಆಫ್ ದಟ್ ದಿ ಪ್ರಾಫಿಟ್ ಓಕೆ ಫಾರ್ ಎಕ್ಸಾಂಪಲ್ ಏನ್ ಹೇಳ್ತೀವಿ ಈಗ ಇದನ್ನೇ ಮೊದಲನೇದ ಉದಾಹರಣೆ ತೆಗೆದುಕೊಂಡಾಗ 20% ಪ್ರಾಫಿಟ್ ಅನ್ನು ಇನ್ಕ್ರೀಸ್ ಮಾಡ್ಬೇಕಂತ ಸೊ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಹಲವಾರು ಮಾರ್ಗಗಳು ಸೊ ಯಾವ ರೀತಿ ಪ್ರಾಫಿಟ್ ಅನ್ನು ಇನ್ಕ್ರೀಸ್ ಮಾಡಬಹುದು ಮೊದಲನೇದು ಏನು ಇನ್ಕ್ರೀಸಿಂಗ್ ಇನ್ ದಿ ಪ್ರೊಡಕ್ಷನ್ ಅಂಡ್ ಇನ್ಕ್ರೀಸಿಂಗ್ ಇನ್ ದಿ ಸೇಲ್ಸ್ ಓಕೆ ಸೊ ಪ್ರೊಡಕ್ಷನ್ ದಲ್ಲಿ ಜಾಸ್ತಿ ಆದ ಮೇಲೆ ಪ್ರೊಡಕ್ಷನ್ ಜಾಸ್ತಿ ಮಾಡಿ ಅದನ್ನು ಜಾಸ್ತಿ ಸೇಲ್ ಮಾಡಿದ್ರೆ 20% ಲಾಭವನ್ನು ಮಾಡಿಕೊಳ್ಳಬಹುದು ಒನ್ ವೇ ಆಯಿತು ಇನ್ನ ಇನ್ನೊಂದು ವೇ ಅಂದ್ರೆ ಸೇಲ್ಸ್ ಅನ್ನ ಅಷ್ಟೇ ಇಡೋದು ಅಂಡ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ದಲ್ಲಿ ಕಡಿಮೆ ಮಾಡುದು ಅಂದ್ರೆ ವಸ್ತುಗಳನ್ನು ಉತ್ಪಾದನೆಯಲ್ಲಿ ಏನು ವೆಚ್ಚ ಆಗತ್ತಲ್ಲ ಬಿಸ್ನೆಸ್ ಆರ್ಗನೈಸೇಷನ್ ಅದನ್ನ ಕಡಿಮೆ ಮಾಡೋದು ಓಕೆ ಅಥವಾ ಇನ್ನು ಫೇರ್ ವರ್ಕ್ ಫೋರ್ಸ್ ಅನ್ನು ಮೇಂಟೈನ್ ಮಾಡೋದು ಎಸ್ ಸೊ ದೆನ್ ಪ್ರಾಪರ್ ಆದಂತ ರಿಸೋರ್ಸ್ಗಳನ್ನು ಇಲ್ಲಿ ಏನ್ ಮಾಡೋದು ಅಂದ್ರೆ ಇನ್ವೆಂಟರಿ ಪ್ರಾಪರ್ ಆಗಿ ಇನ್ವೆಂಟರಿಗಳನ್ನ ಹ್ಯಾಂಡಲ್ ಮಾಡೋದಾಗಿರ್ಬೋದು ಸೊ ನಂಬರ್ ಆಫ್ ಥಿಂಗ್ಸ್ ಆರ್ ಕವರ್ಡ್ ಅಂಡರ್ ದಟ್ ದಿ ಇದು ನಂಬರ್ ಆಫ್ ವೇಸ್ ನಂಬರ್ ಆಫ್ ಆಕ್ಷನ್ಸ್ ಆರ್ ಕವರ್ಡ್ ಅಂಡರ್ ದಟ್ ದಿ ಇನ್ಕ್ರೀಸಿಂಗ್ ಆಫ್ ಪ್ರಾಫಿಟ್ ಅಂತ ಹೇಳ್ತೀವಿ ಎಸ್ ಸೊ ಇನ್ನು ಆ ಪ್ರಾಫಿಟ್ ಅನ್ನು ಇನ್ಕ್ರೀಸ್ ಮಾಡಿದ್ರೆ ಹಲವಾರು ದಾರಿಗಳು ಅವುಗಳನ್ನ ಏನ್ ಮಾಡೋದಂದ್ರೆ ಐಡೆಂಟಿಫೈ ಮಾಡೋದು
ಅವುಗಳನ್ನು ಏನು ಮಾಡೋದು ಅಂದ್ರೆ ಗುರುತಿಸುವುದು ಅಂತ ಕರಿತೀವಿ. ಕ್ಲಿಯರ್? ಓಕೆ. ಸೊ ದೆನ್ ಆಫ್ಟರ್ ಐಡೆಂಟಿಫೈಯಿಂಗ್, ನೆಕ್ಸ್ಟ್ ಸ್ಟೆಪ್ ಇಸ್ ದಟ್ ಇವ್ಯಾಲ್ಯುಯೇಟಿಂಗ್ ಆಲ್ಟರ್ನೇಟಿವ್ ಕೋರ್ಸಸ್. ಓಕೆ, ದ ನೆಕ್ಸ್ಟ್ ಸ್ಟೆಪ್ ಇಸ್ ವಾಟ್? ಇವ್ಯಾಲ್ಯುಯೇಟಿಂಗ್ ಆಲ್ಟರ್ನೇಟಿವ್ ಕೋರ್ಸಸ್. ಇವ್ಯಾಲ್ಯುಯೇಟಿಂಗ್ ದಟ್ ಮೀನ್ಸ್ ಯುವರ್ ವಿ ಅಬ್ಸರ್ವಿಂಗ್ ಆರ್ ವಿ ಅಲೋಕೇಟಿಂಗ್ ದಿ ದೋಸ್ ಆಲ್ಟರ್ನೇಟಿವ್ ಕೋರ್ಸಸ್ ಆಫ್ ಆಕ್ಷನ್ ಅಕಾರ್ಡಿಂಗ್ ಟು ದೇರ್ ಪಾಸಿಟಿವ್ಸ್ ಇಂಪ್ಯಾಕ್ಟ್ಸ್ ಆರ್ ನೆಗೆಟಿವ್ ಇಂಪ್ಯಾಕ್ಟ್ಸ್ ಆರ್ ದೇರ್ ಪಾಸಿಟಿವಿಟಿ ಆರ್ ದಿ ನೆಗೆಟಿವಿಟಿ. ಓಕೆ, ದಟ್ ಮೀನ್ಸ್ ಯುವರ್ which course of actions brings the benefit, which course of action brings the loss for the business organization, we have to evaluate here. Okay, we have to evaluate here. ಏನು ಕೋರ್ಸ್ ಆಫ್ ಆಕ್ಷನ್ ಗಳನ್ನ ಐಡೆಂಟಿಫೈ ಮಾಡಿದೀವಲ್ಲ, ಕೋರ್ಸ್ ಆಫ್ ಆಕ್ಷನ್ ಗಳನ್ನ ಐಡೆಂಟಿಫೈ ಮಾಡಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡೋದು ಅಂದ್ರೆ ಅವುಗಳ ಮೌಲ್ಯಮಾಪನ ಮಾಡೋದು. ಅಂದ್ರೆ ಮೌಲ್ಯಮಾಪನ ಅಂದ್ರೆ ಇಲ್ಲಿ ಏನು ಯಾವ ರೀತಿ ಅಂದ್ರೆ ಅವುಗಳನ್ನ ಗಮನಿಸುವುದು, ಯಾವ ಆಲ್ಟರ್ನೇಟಿವ್ ಆಕ್ಷನ್ ಗಳಿರ್ತಾವಲ್ಲ ಅವುಗಳನ್ನ ಗಮನಿಸುವುದು, ಮತ್ತು ಅವುಗಳಲ್ಲಿ ಯಾವುದು ಬೆನಿಫಿಟ್ ಇದೆ, ಯಾವುದೇ ಆಕ್ಷನ್ ಅನ್ನ ತೆಗೆದುಕೊಂಡ್ರೆ ಬೆನಿಫಿಟ್ ಇದೆ ಅಂಡ್ ಯಾವುದೇ ಆಕ್ಷನ್ ಇಂದ ಲಾಸ್ ಆಗತ್ತೆ. ಎಸ್, ಸೊ ಇವುಗಳನ್ನ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ನಾವಿಲ್ಲಿ ಇವ್ಯಾಲ್ಯುಯೇಟ್ ಮಾಡಬೇಕಾಗತ್ತೆ. ಇಸ್ ದಿ ವಾಟ್ ದಿ ಫೋರ್ತ್ ಸ್ಟೆಪ್. ಎಸ್, ದೆನ್ ಆಫ್ಟರ್ ದಿ ಇವ್ಯಾಲ್ಯುಯೇಟಿಂಗ್ ಆಫ್ ದಟ್ ಆಲ್ಟರ್ನೇಟಿವ್ ಕೋರ್ಸ್ ಆಫ್ ಆಕ್ಷನ್, ವಿ ಸೆಲೆಕ್ಟ್ ದ ಅಮಾಂಗ್ ದಟ್ ದಿ ಒನ್ ಕೋರ್ಸ್ ಆಫ್ ಆಕ್ಷನ್. ಓಕೆ, ದಟ್ ಈಸ್ ದಿ ಫಿಫ್ತ್ ಸ್ಟೆಪ್. ಫಿಫ್ತ್ ಸ್ಟೆಪ್ ಇಸ್ ವಾಟ್? ಸೆಲೆಕ್ಟಿಂಗ್ ಆನ್ ಆಲ್ಟರ್ನೇಟಿವ್. ಓಕೆ, ದ ಫಿಫ್ತ್ ಸ್ಟೆಪ್ ಆರ್ ಫಿಫ್ತ್ ಫೇಸ್ ಆರ್ ಫಿಫ್ತ್ ಪ್ರೊಸೆಸ್ ಆಫ್ ದಟ್ ಪ್ಲಾನಿಂಗ್ ಇಸ್ ವಾಟ್? ಸೆಲೆಕ್ಟಿಂಗ್ ಆನ್ ಆಲ್ಟರ್ನೇಟಿವ್. ದೆನ್ ಆಫ್ಟರ್ ದಿ ಇವ್ಯಾಲ್ಯುಯೇಟಿಂಗ್, we have to select the one way or one alternative course of action, which one is the better for the our business organization. Okay, which one is the better for the our business organization? For example, if you measure that increasing sales can increase the 20% profit is better among the all the remaining plans, then we can choose that. Or if the reducing the cost of production can increase the 20% of profit, then we choose the that course of action. Okay, likewise, which one is the better, we select here. Okay, which one course of action is better, we select here in that the planning process. Okay, then which one is the fifth step or fifth process in that the planning. Okay, yes, ಏನ್ ಹೇಳ್ತೀವಿ, ಏನು ಇವ್ಯಾಲ್ಯುಯೇಟ್ ಮಾಡ್ತೀವಲ್ಲ, ಯಾವ್ದು ಒಳ್ಳೇದಿದೆಯೋ, ಯಾವ್ದು ಬೆನಿಫಿಟ್ ಇದೆಯೋ, ಆಫ್ಟರ್ ದಾಟ್ ಏನ್ ಮಾಡ್ಬೇಕಂದ್ರೆ ಅವುಗಳಲ್ಲಿ ಯಾವ್ದು ಅತ್ಯಂತ ಸೂಕ್ತವಾಗಿದೆಯೋ ಅದನ್ನ ಅದಕ್ಕೊಂದು ಕೋರ್ಸ್ ಆಫ್ ಆಕ್ಷನ್ ಅನ್ನ ನಾವಿಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಚೂಸ್ ಮಾಡ್ತೀವಿ, ಆಯ್ಕೆ ಮಾಡಿಕೊಳ್ತೀವಿ. ದಟ್ ಈಸ್ ಸೆಲೆಕ್ಟಿಂಗ್ ಆನ್ ಆಲ್ಟರ್ನೇಟಿವ್ ಅಂತ ಕರಿತೀವಿ. ಓಕೆ, ಎಸ್. ದ ನೆಕ್ಸ್ಟ್ ಒನ್, ಆಫ್ಟರ್ ದಿ ಸೆಲೆಕ್ಟಿಂಗ್ ಆಫ್ ಆಲ್ಟರ್ನೇಟಿವ್ ಕೋರ್ಸ್ ಆಫ್ ಆಕ್ಷನ್ ಏನ್ ಮಾಡ್ತೀವಿ ಅಂದ್ರೆ ಇಂಪ್ಲಿಮೆಂಟ್ ದಾಟ್ ಕರ್ತೀವಿ. ದೆನ್ ವಿ ಕಾಲ್ ದಟ್ ದಿ ಸಿಕ್ಸ್ತ್ ಸ್ಟೆಪ್, ಇಂಪ್ಲಿಮೆಂಟಿಂಗ್ ದಿ ಪ್ಲಾನ್. ಓಕೆ, ಲಾಸ್ಟ್ ಬಟ್ ಒನ್ ಸ್ಟೆಪ್ ಇಸ್ ವಾಟ್? ಇಂಪ್ಲಿಮೆಂಟಿಂಗ್ ದಿ ಪ್ಲಾನ್. ಆಫ್ಟರ್ ದಿ ಸೆಟ್ಟಿಂಗ್ ದಿ ಆರ್ ಆಫ್ಟರ್ ದಿ ಸೆಲೆಕ್ಟಿಂಗ್ ಆನ್ ಆಲ್ಟರ್ನೇಟಿವ್ ಕೋರ್ಸ್ ಆಫ್ ಕೋರ್ಸ್ ಆಫ್ ಆಕ್ಷನ್, ವಿ ಇಂಪ್ಲಿಮೆಂಟ್ ದಟ್ ದಿ ಪ್ಲಾನ್. ಆರ್ ದಟ್ ಮೀನ್ಸ್ ಯುವರ್ ದಿ ರಿಯಲ್ ಆಕ್ಷನ್ಸ್ ಆರ್ ದಿ ರಿಯಲ್ ವರ್ಕ್ಸ್ ಕಮಿಂಗ್ ಟು ದಿ ಆಕ್ಷನ್ ಅಂತ ಹೇಳ್ತೀವಿ. ಓಕೆ, ಸೊ ದಟ್ ಮೀನ್ಸ್ ಏನು ನಮ್ದು ರಿಯಲ್ ವರ್ಕ್ ಇರುತ್ತೆ ಅದನ್ನು ನಾವು ಆಕ್ಷನ್ ರೂಪದಲ್ಲಿ ನಾವು ಇಲ್ಲಿ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತೀವಿ. ಓಕೆ, ದಟ್ ಮೀನ್ಸ್ ವಿ ಇಂಪ್ಲಿಮೆಂಟ್ ದಿ ಪ್ಲಾನ್ ಆರ್ ವಿ ಎಕ್ಸಿಸ್ಟ್ ದಿ ಪ್ಲಾನ್ ಇನ್ ದಿ ರಿಯಲಿಸ್ಟಿಕ್ ವೇ ಅಂತ ಹೇಳ್ತೀವಿ. ಓಕೆ, ಸೊ ಒಂದು ರಿಯಲಿಸ್ಟಿಕ್ ವೇದಲ್ಲಿ ಎಸ್ ಆ ಪ್ಲಾನ್ ನಾವು ಏನು ಮಾಡ್ತೀವಿ ಅಂದರೆ ಇಂಪ್ಲಿಮೆಂಟ್ ಮಾಡ್ತೀವಿ. ಎಸ್, ಸೊ ಅದನ್ನು ಅನ್ವಯ ಮಾಡಿಕೊಳ್ತೀವಿ, ಅದನ್ನು ಅಲ್ಲಿ ಆರಂಭಿಸ್ತೀವಿ ಅಂತ ಹೇಳ್ತೀವಿ. ಓಕೆ, ದೆನ್ ಇನ್ ಲಾಸ್ಟ್ ಸ್ಟೆಪ್, ಎಸ್, ದಟ್ ಈಸ್ ವಿ ಕಾಲ್ಡ್ ದಟ್ ದಿ ಫಾಲೋ ಅಪ್ ಆಕ್ಷನ್. ಎಸ್, ಆಫ್ಟರ್ ದಿ ಇಂಪ್ಲಿಮೆಂಟೇಷನ್ ಆಫ್ ದಟ್ ಪ್ಲಾನ್ ದಿ ಲಾಸ್ಟ್ ಸ್ಟೆಪ್ ಇಸ್ ವಾಟ್? ದಿ ಫಾಲೋ ಅಪ್ ದಿ ಆಕ್ಷನ್. ದಟ್ ಈಸ್ ಜಸ್ಟ್ ಇಂಪ್ಲಿಮೆಂಟಿಂಗ್ ದಿ ಪ್ಲಾನ್ ಈಸ್ ನಾಟ್ ಇಂಪಾರ್ಟೆಂಟ್, ಆರ್ ಜಸ್ಟ್ ಇಂಪ್ಲಿಮೆಂಟಿಂಗ್ ದಿ ಪ್ಲಾನ್ ಕಾಂಟ್ ಪ್ರೊವೈಡ್ ದಿ ಬೆನಿಫಿಟ್ ಫಾರ್ ದಿ ಬಿಸ್ನೆಸ್ ಆರ್ಗನೈಸೇಷನ್, ಬಟ್ ಆಲ್ಸೋ ಮಾನಿಟರಿಂಗ್ ಆಫ್ ದಟ್ ಪ್ಲಾನ್ ಇಸ್ ಆಲ್ಸೋ ವೆರಿ ಎಸೆನ್ಷಿಯಲ್. ದಟ್ಸ್ ವೈ ವಿ ಆರ್ ಸೇಯಿಂಗ್ ಹಿಯರ್ ದಿ ಫಾಲೋ ಅಪ್ ಆಕ್ಷನ್. ಫಾಲೋ ಅಪ್ ಆಕ್ಷನ್ ಇಸ್ ನಥಿಂಗ್ ಬಟ್ ವಾಟ್? ದಿ ಮಾನಿಟರಿಂಗ್ ದಿ ಪ್ಲಾನ್. ಓಕೆ, ದೆನ್ ಮಾನಿಟರಿಂಗ್ ದಟ್ ಮೀನ್ಸ್ ಏನು ಮಾನಿಟರಿಂಗ್ ಅಂದ್ರೆ, ಆ ಮಾನಿಟರಿಂಗ್ ಅಂದ್ರೆ ಇಲ್ಲಿ ಆ ಏನು ನಾವು ಪ್ಲಾನ್ ಅನ್ನ ಎಕ್ಸಿಸ್ಟ್ ಪ್ಲಾನ್ ಅನ್ನ ಇಂಪ್ಲಿಮೆಂಟ್ ಮಾಡ್ತೀವಲ್ಲ ಅದರ ಮೇಲೆ ನಿಗಾ ಇಡೋದು. ಎಸ್, ಸೊ ಅದು ಅದರ ಆಗು ಹೋಗುಗಳನ್ನು ಬದಲು ಏನ್ ಮಾಡೋದಂದ್ರೆ ನಾವು
ಇಲ್ಲಿ ಗಮನ ಹರಿಸೋದು ಅವಲೋಕನ ಮಾಡೋದು ಎಸ್ ಅವಲೋಕನ ಮಾಡೋದು ಅಥವಾ ಅದರ ಮೇಲೆ ಗಮನ ಹರಿಸೋದು ಅಥವಾ ಅದರ ಮೇಲೆ ನಿಗಾ ಇಡುವುದಕ್ಕೆ ನಾವು ಏನು ಕರಿತೀವಿ ಮಾನಿಟರಿಂಗ್ ಅಂತ ಕರಿತೀವಿ ಅಥವಾ ಫಾಲೋ ಅಪ್ ದಿ ಆಕ್ಷನ್ ಅಂತ ಕರಿತೀವಿ ಎಸ್ ಏನನ್ನ ಪ್ಲಾನ್ ಅನ್ನು ಇಂಪ್ಲಿಮೆಂಟ್ ಮಾಡಿದೀವಿ ಅದರ ಮೇಲೆ ಏನು ಮಾಡೋದು ಅವಲೋಕನಗಳನ್ನು ಮಾಡೋದು ಇಸ್ ದಟ್ ಪ್ಲಾನ್ ಇಸ್ ಕ್ಯಾರಿ ಫಾರ್ವರ್ಡ್ ಅಕಾರ್ಡಿಂಗ್ ಟು ದರ್ ಗೋಲ್ಸ್ ಆರ್ ಅಬ್ಜೆಕ್ಟಿವ್ಸ್ ಓಕೆ ಆರ್ ಇಸ್ ದಟ್ ಪ್ಲಾನ್ carry forward according to their strategy okay so our systematic agi adu carry forward aagta ide illo strategic agi adu carry illo nadisikondu hogta ide illo athava yenu yenu object gurigalanna avu nirdhara madidaralla so according to that adu plan nadita ide illo annodanna yenu madbekagutappa andre so forward nodikollabekagutta adanna main kaittivi avalokana adu kaittivi yes that is called follow up action okay yes these are the what the process of planning or planning process in the brief manner okay yes then dear students if you have any doubts regarding this please comment on this thing I will clarify that okay